ಬಲಬಲವ ಹಾಲಗಲ್ಲದ ಹದಳಲಾದ ಪೋರ ಬಾಲಕ ಹಾಲ ಕುಡಿದ ತುಟಿಯೇ ಇನ್ನೂ ಆರಿಲ್ಲ. ಎತ್ತಿಯ ಮಾಲಿನ ಮಾಂಸವೇ ಇನ್ನೂ ಆರಿಲ್ಲ. ಅಪ್ಪನ ಅಪ್ಪಣೆಯಾಗದ ಅಪ್ಪನಿಸುಡು ಈ ನಿನ್ನ ಕಿರಿಗಂಟಲವ ಸೀಳಿ ಚಪ್ಪಟಿಯಾಗಿ ಗುದ್ದಿ ನಿಮ್ಮಪ್ಪನ ಅಂತಕನ ಅರಮನೆ ಅಟ್ಟುವ ಮುನ್ನ ತ್ರಿಭುವನದ ಗಣ್ಯದ ಹೆಣ್ಣು ಅಡಿಪಾಯಕ್ಕೆ ಹಾಕುತ್ತಿರುವ ನೀಚ ವರದ ಪಡೆದ ಈ ಭೂಮಂಡಕ್ಕೆ ಉಣಬಡಿಸದಿದ್ದರೆ ಪಚ್ಚಮುಟ್ರ ಬಂದು ನಿಂತು ನಿನ್ನನ್ನೇ ನೀನು ಮರೆತು ಬಿಟ್ಟಿದ್ದೀಯ ದಕ್ಷ. ಹಾಲುಗಲ್ಲದ ತುಟಿಯನ್ನೇ ನೋಡಿ ನಿನಗೆ ಇಷ್ಟು ಬೆದರಿಕೆ ಇದ್ದರೆ ನಿನ್ನ ಮಿಡಿನಾಗಲಾವಿನಂತೆ ಪುಟಿದೆದ್ದು ಬಂದಂತಹ ಈ ಬಾಲಕನಿಗೆ ಎಷ್ಟು ಕೊಟ್ಟಿರಬಹುದು. ಹಾಲಗಲ್ಲದ ಹಡಲನಾದ ಪೋರ ಬಾಲಕ ಹಾವು ನೀನಾದರೆ ಪುಂಗಿ ನಾರದನು ನಾನು. ಈ ನನ್ನ ಪುಂಗಿ ನಾದಕ್ಕೆ ನೀನು ಬಾಗಲೇಬೇಕು. ಪ್ರಜಾಪತಿ ಕಾಡಿಗಿತ್ತಿನಲ್ಲಿ ಮಿಂಚೆಂಬುದೇ ನಮ್ಮಪ್ಪ, ಸಿಡಿಲೆಂಬುದೇ ಈ ವೀರ ಬಾಲಕ. ಇದೇ ರಣರಂಗದೊಳಕ್ಕೆ ನಾವು ನಿನ್ನ ಸೆದೆ ಬಡಿದು ಈ ಯುದ್ಧದೊಳಗೆ ಏನಾದರೂ ಸೋತರೆ ಸೂರ್ಯ ಚಂದ್ರನಿರುವ ತನಕ ನನ್ನ ಕಥೆಯು ಅಜಗಜಾಂತರವಾಗಿ ಉಳಿಯುವುದು. ಒಂದು ವೇಳೆ ಇದೇ ರಣರಂಗದೋಳು ನಾನೇನಾದರೂ ಗೆದ್ದರೆ ಇದೇ ಬಾತಿ ಎಂಬ ಗ್ರಾಮದಲ್ಲಿ ಒಬ್ಬೊಬ್ಬರ ಮನೆಯಲ್ಲಿ ಗರ್ಭದ ಗುಡಿಯಲ್ಲಿಯೇ ನನ್ನ ಪಟ್ಟಾಭಿಷೇಕ ಇರಬೇಕಾಗುವುದು. ಸಿಂಹದ ಮರಿಯದ್ದೇ ಆಗಿರಬೇಕು. ಸೋಲೆ ಇಲ್ಲದ ಸರದಾರ, ಯುದ್ಧಕ್ಕೆ ನಾಶೂರ. ಖಂಡದೆಯ ಕೊಂಡಿಗೆಯು ನಿನ್ನಲ್ಲಿದ್ದದ್ದೇ ನಿಜವೇ. ಪಂಚಮುಂಡ್ರಾಸುರ ಎಂಬುದನ್ನು ಮರೆತು ಈ ಬಾಲಕನ ಎದುರಾಗಿ ದಕ್ಷ ಪ್ರಜಾಪತಿ ಎಂಬುದನ್ನು ನಿನ್ನ ತಲೆಯಲ್ಲಿ ಇಟ್ಟುಕೊಂಡು ವಿತಳ ಸುತಳ ಪಾತಾಳ ರಸತಳ ತಳತಳವೆಲ್ಲ ನನ್ನ ಪಾದದ ಅಡಿಯಲ್ಲಿ ನಿಂತಿರಬೇಕಾದರೆ ಇನ್ನು ಏನಾವ ಲೆಕ್ಕ? ಮಕ್ಕಳಿಗೆ ತಾಯಿ ಬಂಜಿಯಂತೆ ಬೆಕ್ಕಿಗೆ ಇಲಿಯು ನಿಂದಿಸಿದಂತೆ, ಮಕ್ಕಳಿಗೆ ತಾಯಿ ಬಂಜಿಯಂತೆ ಬೆಕ್ಕಿಗೆ ಇಲಿಯು ನಿಂದಿಸಿದಂತೆ ತ್ರಿಮೂರ್ತಿಗಳ ಕುತ್ತು ಸೇವಕರಾಗಿರುವಾಗ ನೀ ಯಾವ ಲೆಕ್ಕ? ನಡೆಯುತ್ತದೆ ಎನ್ನ ಯೌವನದ ಮೇಲೆ ಬ್ರಹ್ಮ ವಿಷ್ಣು ಮಹೇಶ್ವರರ ಪುಷ್ಪ ರೊಟ್ಟೆ ಲೆಕ್ಕ ಹಾಕುವ ಮುಳ್ಳು. ಗಂಡದೆಯ ಗುಂಡಿಗೆಯು ನಿಮ್ಮಲ್ಲಿ ಯಾರಾದರಲ್ಲಿ ಇದ್ದದ್ದೇ ನಿಜವಾದ ಅಥವಾ ನಿನ್ನ ಅಣ್ಣ ತಮ್ಮಂದಿರೆಲ್ಲ ಏನಾದರೂ ಇರಬೇಕಿದ್ದರೆ ಮತ್ತು ಈ ಬಾಲಕನ ಕೂಡ ಕಾಡ ಯುದ್ಧವ ಪರ ಬಾಲಕ ಎತ್ತ ಬೇಡ ನಿಮ್ಮಪ್ಪನ ಸೊಲ್ಲ, ಮಾಡಬೇಡ ತುಂಬಿದ ಸಭೆಯಲ್ಲಿ ಈ ನಿನ್ನ ಗುಲ್ಲ. ಕ್ಷಣಾದ್ರದಲ್ಲಿ ನಿನ್ನನ್ನು ತಿಗಿಣಿ ತರ ತಿಕ್ಕಿ ಬೀಸಾಕುತ್ತಿದ್ದೆ. ಈ ತುಂಬಿದ ಸಭೆಯಲ್ಲಿ ಕಂದನನ್ನ ಕೊಂದ ಎಂದ ಅಪಕೀರ್ತಿ ನಾನು ಹೊರಲಾರೆ. ಜಾಗೃತಿಯಿಂದ ಕೈಲಾಸಕ್ಕೆ ಓಡಿ ಹೋದರೆ ಉಳಿಯುತ್ತೀ ನಿನ್ನ ಜೀವದಾನ. ಇಲ್ಲದಿದ್ದರೆ ಇದೇ ಈ ತುಂಬಿದ ರಣರಂಗದಲ್ಲಿ
ಇಕ್ಕಬೇಕಾದ ಬಲ ಚೋಕೆ ಅರಣ್ಯಕ್ಕೆ ಎದುರುವ ಈ ಪೋರ ಬಾಲಕನೇ ನಾನಲ್ಲ. ಓನೇ ಇಲ್ಲದ ಸರದಾರ ರಣರಂಗದೋರ್ನ ಶೂರ. ಗಂಡದೆಯ ಗುಂಡಿಗೆಯು ನಿನ್ನಲ್ಲಿದ್ದದ್ದೇ ನಿಜವಾದರೆ ಗಡಿಗೆ ಪೋರ ಬಾಲಕ ಎಂದು ಜನಿದು ನುಡಿಯುತ್ತಿರಬೇಕು. ಅಕ್ಕ ಸೋಲಿಗನ ಮಗನು ಚಿಕ್ಕದಂದೆನ ಬೇಡ ಚಮ್ಮಟವನ್ನಿಕ್ಕುತ್ತಲೇ ಕಡಿಮೆ ಸರ್ವ. ಇದರ ಮೂರ್ತಿ ಚಿಕ್ಕದಿರಬಹುದು, ಇದರ ಕೀರ್ತಿಗೇನು ಕಮ್ಮಿಯೇ ಇಲ್ಲ. ಎಲವ ವೀರಭದ್ರ ಎಷ್ಟು ಚಂದದಿಂದ ನುಡಿದಿರುವಿಲ್ಲ. ಅಕ್ಕ ಸಾಲಿಗನ ಮಗನ ಚಿಕ್ಕದನ ಮಗನ ಚಿಕ್ಕವನ ಎಂದು ಹೇಳಿದೆಯಲ್ಲ. ಅಕ್ಕ ಸಾಲಿಗನ ಎಷ್ಟೇ ಸಹಿತ ದುಡ್ಡನ್ನು ಕೊಟ್ಟರೆ ಈ ನಿನ್ನ ಬಂಗಾರವನ್ನು ಎಂದಿಗೂ ಬಿಡಲಾರ. ದಕ್ಷ ಪ್ರಜಾಪತಿ ಈ ರಣರಂಗನು ನಿತ್ಯಟ ತೊಟ್ಟು ನಿಂತವ ಈ ಪೋರ ಬಾಲಕ. ಈ ನನ್ನ ತುಂಬಿದ ಸಭೆಯಲ್ಲಿ ಎಲ್ಲರೂ ಸೊನ್ನೆಯನ್ನು ಮಾಡುತ್ತಿರುವರು. ಎಂದರೆ ಹಬ್ಬದಲ್ಲಿ ಮಾಡಿಟ್ಟು ಹೋಳಿಗೆ ಊಟವಿದ್ದಂತೆ, ಎಂದರೆ ಹಪ್ಪಳ ಕಣ್ಣಿಗೆ ಉಪ್ಪಿನಕಾಯಿ ತುಪ್ಪದ ಕಣ್ಣ ಮೆಣಸಿನಕಾಯಿ ಇದ್ದಂತೆ ಎಲ್ಲರೂ ನಿನಗೊಬ್ಬರಿಗೆ ಸೊನ್ನೆಯನ್ನು ಮಾಡ್ತಿದ್ದಾರೆ. ಅಂದ್ರೆ ಜೊತೆಗಿದ್ದರೆ ಮಾತ್ರ ಅದಕ್ಕೆ ತಕ್ಕ ಬೆಲೆ. ಈಗೆಂದು ಶ್ವಾಸವು ಬಿಸಿಯಾಗಿ ಕೆಲಸವನ್ನು ಈ ಪಂಚಮರು ಈ ದಕ್ಷ ಬ್ರಹ್ಮನಿಗೂ ತರುಣಿಯ ಶಿರವ ಪಿಡಿದೆತ್ತಿ ಕಠೋರನು ಉಂಟು, ಕರುಣಾಳು ಉಂಟು. ವೀರಭದ್ರ ದೇವರು ಕಠೋರನುಂಟು, ಕರುಣಾಳು ಉಂಟು. ಕರಗಿದ ತರುಣಿಯ ಶಿರವ ಪಿಡಿದ ಮೇಲೆತ್ತಿ